ಸಾಮಾನ್ಯವಾಗಿ ತುಂಬಾ ಜನ ಕೈ ಬೆರಳುಗಳಿಂದ ಗಿಣ್ಣುಗಳನ್ನು ತೆಗಿತಾನೆ ಇರ್ತಾರೆ. ಆದ್ರೆ ನಿಮ್ಗೆ ಯಾವಾಗ್ಲಾದ್ರೂ ಅನ್ಸಿದ್ಯಾ ಬೆರಳುಗಳಿಂದ ಗಿಣ್ಣು ತೆಗೆದಾಗ ಶಬ್ದ ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಅಂತ? ಈ ವಿಡಿಯೋದಲ್ಲಿ ನಾವು ಗಿಣ್ಣುಗಳನ್ನು ತೆಗೆದಾಗ ಶಬ್ದ ಹೇಗೆ ಬರುತ್ತೆ, ಎಲ್ಲಿಂದ ಬರುತ್ತೆ, ಗಿಣ್ಣುಗಳು ತೆಗೆಯೋದ್ರಿಂದ ಏನಾದ್ರೂ ತೊಂದರೆ ಆಗುತ್ತಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಪ್ರತಿಯೊಬ್ರು ಗಿಣ್ಣುಗಳನ್ನ ತೆಗಿತಾನೆ ಇರ್ತಾರೆ. ಗಿಣ್ಣುಗಳು ಬೆರಳುಗಳಿಂದ, ಕತ್ತಿನಿಂದ, ಮೊಣಕೈ, ಮೊಣಕಾಲಿನಿಂದ ಮತ್ತು ಸೊಂಟದಿಂದ ಬರುತ್ತೆ. ಬೆರಳು, ಕತ್ತು, ಸೊಂಟ, ಕೈ ಹೀಗೆ ಫ್ಲೆಕ್ಸಿಬಲ್ ಆಗಿರೋ ಜಾಯಿಂಟ್ ಗಳನ್ನು ಸಿನೋವಿಯಲ್ ಜಾಯಿಂಟ್ ಅಂತ ಕರೀತಾರೆ. ಇಲ್ಲಿ ಎರಡು ಮೂಳೆಗಳ ಮಧ್ಯದಲ್ಲಿರೋ ಪ್ರದೇಶದಲ್ಲಿ ದ್ರವ ರೂಪದಲ್ಲಿರೋ ಒಂದು ಆಯಿಲ್ ಇರುತ್ತೆ. ಇದನ್ನ ಸಿನೋವಿಯಲ್ ಫ್ಲೂಯಿಡ್ ಅಂತ ಕರೀತಾರೆ. ಈ ದ್ರವದಲ್ಲಿ ಆಕ್ಸಿಜನ್ ಮತ್ತು ಕಾರ್ಬನ್ ಅಂತಹ ಗಾಳಿಗಳು ಮಿಶ್ರಣವಾಗಿರುತ್ತೆ. ಈ ದ್ರವ ಈ ಎರಡು ಮೂಳೆಗಳ ಮಧ್ಯದಲ್ಲಿ ದಿಂಬಿನ ರೀತಿ ಸಹಾಯ ಮಾಡುತ್ತೆ. ನಾವು ಗಿಣ್ಣುಗಳನ್ನು ತೆಗೆಯೋದಿಕ್ಕೆ ಅವುಗಳನ್ನು ಬಗ್ಗಿಸಿದಾಗ ಈ ದ್ರವದಲ್ಲಿ ಲೋ ಪ್ರೆಷರ್ ಏರ್ಪಾಡಾಗುತ್ತೆ. ಆಗ ಈ ದ್ರವದಲ್ಲಿ ಮಿಶ್ರಣವಾಗಿರುವ ಗ್ಯಾಸ್ ಎಲ್ಲ ಬೆರೆತು ಒಂದು ಕಡೆ ಸೇರಿ ಒಂದು ಗ್ಯಾಸ್ ಗುಳ್ಳೆಯಾಗಿ ಬದಲಾಗುತ್ತೆ. ಹೀಗೆ ಗಿಣ್ಣು ತೆಗೆದಾಗ ಈ ಗ್ಯಾಸ್ ಗುಳ್ಳೆ ಒಡೆದು ಆಗ ಟಿಕ್ ಅಂತ ಸೌಂಡ್ ಬರುತ್ತೆ. ಈ ರೀತಿ ಒಡೆದ ಗ್ಯಾಸ್ ಗುಳ್ಳೆ ಮತ್ತೆ ಚಿಕ್ಕ ಚಿಕ್ಕ ಗ್ಯಾಸ್ ಗುಳ್ಳೆಗಳಾಗಿ ಬದಲಾಗಿ ಆ ದ್ರವದಲ್ಲಿ ಬೆರೆತು ಹೋಗುತ್ತೆ. ಈ ರೀತಿ ದ್ರವದಲ್ಲಿ ಬೆರೆತ ಚಿಕ್ಕ ಚಿಕ್ಕ ಗ್ಯಾಸ್ ಗುಳ್ಳೆಗಳು ಮತ್ತೆ ದೊಡ್ಡದಾಗೋದಿಕ್ಕೆ 20 ನಿಮಿಷ ಸಮಯ ಬೇಕಾಗುತ್ತೆ. ಅದಕ್ಕೆ ಒಂದು ಸಾರಿ ಗಿಣ್ಣು ತೆಗೆದ ನಂತರ ಮತ್ತೆ ಪ್ರಯತ್ನ ಮಾಡಿದ್ರೆ ಆ ಸೌಂಡ್ ಬರೋದಿಲ್ಲ. ಈ ಗಿಣ್ಣು ತೆಗೆಯೋದು ತುಂಬಾ ಜನಕ್ಕೆ ಅಭ್ಯಾಸ ಆಗೋಗಿರುತ್ತೆ. ಗಿಣ್ಣುಗಳು ತೆಗೆಯೋದ್ರಿಂದ ಕೀಳು ನೋವು ಬರುತ್ತೆ ಅಂತ ತುಂಬಾ ಜನರ ಅಭಿಪ್ರಾಯ. ಆದ್ರೆ ಡೊನಾಲ್ಡ್ ಅಂಗರ್ ಅನ್ನೋ ಒಬ್ಬ ಡಾಕ್ಟರ್ ಅವರ ಚಿಕ್ಕ ವಯಸ್ಸಿನಲ್ಲಿರುವಾಗ ಅವರ ತಾಯಿ ಈ ರೀತಿ ಗಿಣ್ಣು ತೆಗೆಯೋದ್ರಿಂದ ಕೀಳು ನೋವು ಬರುತ್ತೆ ಅಂತ ಹೇಳ್ತಿದ್ರಂತೆ. ಆದ್ರೆ ಅವರ ತಾಯಿ ಹೇಳಿದ್ದು ಸುಳ್ಳು ಅಂತ ತಿಳಿಸೋದಿಕ್ಕೆ 60 ವರ್ಷಗಳ ಕಾಲ ಪ್ರತಿದಿನ ತನ್ನ ಎಡಗೈ ಬೆರಳುಗಳಿಗೆ ಗಿಣ್ಣುಗಳನ್ನು ತೆಗಿತಾನೆ ಇದ್ರಂತೆ. ಆದ್ರೆ ತನ್ನ ಬಲಗೈಗೆ ಮಾತ್ರ ಯಾವತ್ತೂ ಗಿಣ್ಣುಗಳನ್ನು ತೆಗಿಲೇ ಇಲ್ವಂತೆ. 60 ವರ್ಷಗಳ ನಂತರ ನೋಡಿದ್ರೆ ಎರಡೂ ಕೈಗಳು ಹಾಗೆ ಇದೆ ಅಂತ, ಕೀಳು ನೋವು ಬಂದಿಲ್ಲ ಅಂತ ತಿಳಿಸಿದ್ದಾರೆ. ಆದ್ರೆ ಈ ರೀತಿ ಹೆಚ್ಚು ಗಿಣ್ಣುಗಳನ್ನು ತೆಗೆಯೋದ್ರಿಂದ ಕೈ ಮುಷ್ಟಿಗೆ ಇರೋ ಬಲ ಕಮ್ಮಿ ಆಗುತ್ತೆ ಅಂತ ಒಂದು ಪರಿಶೋಧನೆಯಲ್ಲಿ ಗೊತ್ತಾಗಿದೆ. ಓಕೆ ಫ್ರೆಂಡ್ಸ್, ನಿಮ್ಮಲ್ಲಿ ಯಾರಿಗಾದ್ರೂ ಈ ಅಭ್ಯಾಸ ಇದ್ರೆ ಕಾಮೆಂಟ್ ಮುಖಾಂತರ ನಮ್ಗೆ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋ ಕೆಳಗಡೆ ಕಾಣಿಸೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಹ್ಯಾವ್ ಎ ನೈಸ್ ಡೇ.